ಫ್ರ್ಯಾಕ್ಷನ್ಸ್ ಆ್ಯಂಡ್ ಡೆಸಿಮಲ್ಸ್ ಎಕ್ಸಸೈಸ್ 2.1 ಫಸ್ಟ್ ಮೇನ್. ನೋಡಿ, ನಮಗೆ ಫ್ರ್ಯಾಕ್ಷನ್ಸನ್ನು ಸಾಲ್ವ್ ಮಾಡಿ ಅಂತ ಕೊಟ್ಟಾಗ ನಾವು ಡಿನಾಮಿನೇಟರ್ನ ಫಸ್ಟಿಗೆ ನೋಡಬೇಕಾಗುತ್ತೆ ಸೇಮ್ ಇದೆಯಾ ಅಂತ. ಈ ಕ್ವಶನಲ್ಲಿ 2 ÷ ಏನಿದೆ? ಏನೂ ಇಲ್ಲ ಅಂದರೆ 1 ಇರುತ್ತೆ, ಮೈನಸ್ 3 ÷ 5. ಡಿನಾಮಿನೇಟರ್ಗಳು ಏನಿದೆ? 1 ಆ್ಯಂಡ್ 5 ಇದೆ. ಡಿನಾಮಿನೇಟರ್ ಡಿಫ್ರೆಂಟ್ ಆಗಿದೆ. ಹಾಗಾದರೆ ಡಿನಾಮಿನೇಟರ್ ಡಿಫ್ರೆಂಟ್ ಆಗಿದೆ ಅಂದರೆ ನಾವೇನು ಮಾಡಬೇಕಾಗತ್ತೆ? ಡಿನಾಮಿನೇಟರ್ನ ಸೇಮ್ ಮಾಡಬೇಕು. ಹಾಗಾದರೆ ಸೇಮ್ ಮಾಡಬೇಕು ಅಂದರೆ ಎಲ್ ಸಿ ಎಮ್ಮನ್ನು ಮಾಡಬೇಕಾಗತ್ತೆ. ನೋಡಿ, ಎಲ್ ಸಿ ಎಮ್ ಆಫ್ 1 ಆ್ಯಂಡ್ 5 ಈಸ್, 1 ಮತ್ತು 5ಗೆ ಎಲ್ ಸಿ ಎಮ್ಮನ್ನು ಮಾಡಿ ಅಂತಿದ್ದಾರೆ. ನಾವಿಲ್ಲಿ ಡೈರೆಕ್ಟಾಗಿ ಎಲ್ ಸಿ ಎಮ್ಮನ್ನು ಬರಿಬೋದು. ಹೇಗೆ ಅಂದರೆ, 2 ನಂಬರ್ಸನ್ನು ಕೊಟ್ಟಾಗ ಅದರಲ್ಲಿ 1 ನಂಬರು 1 ಅಂತ ಇತ್ತು ಅಂದಾಗ ಎಲ್ ಸಿ ಎಮ್ ಏನಾಗಿರುತ್ತೆ? ಅನದರ್ ನಂಬರೇ ಎಲ್ ಸಿ ಎಮ್ ಆಗಿರುತ್ತೆ. ಹಾಗಾದರೆ 1 ಆ್ಯಂಡ್ 5ಗೆ ಎಲ್ ಸಿ ಎಮ್ ಏನಾಗಿರುತ್ತೆ? 5ವೇ ಆಗಿರುತ್ತೆ. ಈ ರೀತಿಯಾಗಿ ಡೈರೆಕ್ಟಾಗಿ ಬರ್ಕೋಬೋದು. ಯಾವಾಗ 2 ನಂಬರ್ಸಲ್ಲಿ 1 ನಂಬರು 1 ಆಗಿದ್ದರೆ ಎಲ್ ಸಿ ಎಮ್ ಅನದರ್ ನಂಬರೇ ಎಲ್ ಸಿ ಎಮ್ ಆಗಿರುತ್ತೆ. ಓಕೆ, ಹಾಗಾದರೆ ಡಿವೈಡ್ ಬೈ 5 ಆಯಿತು, ಮೈನಸ್ ಡಿವೈಡ್ ಬೈ 5 ಆಯಿತು. ನೋಡಿ, 1 ಇರೋದನ್ನು ನಾನು 5 ಅಂತ ಬರ್ದೀನಿ ಅಂದರೆ 1ಗೆ ಏನನ್ನು ಮಲ್ಟಿಪ್ಲೈ ಮಾಡಬೇಕು? 1 ವೈಸ 5 ಆಗಿರುತ್ತೆ. ಹಾಗಾದರೆ ಡಿನಾಮಿನೇಟ್ರಿಗೆ ಮಲ್ಟಿಪ್ಲೈ ಮಾಡಿದರೆ ನ್ಯೂಮರೇಟ್ರಿಗೂ ಮಲ್ಟಿಪ್ಲೈ ಮಾಡಬೇಕು. ಹಾಗಾದರೆ 5 ಇರೋದು 5ವೇ ಇದೆ, ಏನು ಮಲ್ಟಿಪ್ಲೈ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಆದರೂ ಓಕೆ, 5 1s 5 ಆಗಿದೆ ಅಂತ ಇಟ್ಕೊಂಡ್ರೆ ಇಲ್ಲಿಗೂ 1 ಮಲ್ಟಿಪ್ಲೈ ಆಗುತ್ತೆ. ಓಕೆ, 2 5s 10 ಆಗೋಯಿತು, 1 5s 5 ಇದೆ, ಮೈನಸ್ಗೆ ಮೈನಸ್, 3 1s 3, 5 1s 5 ಆಯಿತು. ಹಾಗಾದರೆ ಈಗ ಡಿನಾಮಿನೇಟರ್ಗಳು ಏನಾಗಿದೆ? ಸೇಮ್ ಆಗಿದೆ. ಹಾಗಾದರೆ ಈಗ ಸಾಲ್ವ್ ಮಾಡ್ಬೋದು ನಾವು. ಡಿವೈಡ್ ಬೈ 5 10 - 3, ಪ್ಲಸ್ ಮೈನಸ್ಗಳಿಂದ ಸಬ್ಟ್ರಾಕ್ಷನ್ ಆಗುತ್ತೆ. 10ನಲ್ಲಿ 3ಯನ್ನು ಸಬ್ಟ್ರಾಕ್ಷನ್ ಮಾಡಿದರೆ ನಾವು 7, 10ನೇ ಬಿಗ್ಗರ್ ಆಗಿರೋದ್ರಿಂದ ಸೈನ್ ಪ್ಲಸ್ಸೇ ಬರುತ್ತೆ. 7 ಬೈ 5 ಆನ್ಸರ್ ಆಗುತ್ತೆ ಈ ಕ್ವಶನಿಗೆ. ಇದನ್ನು ಬೇಕಾದ್ರೆ ನೋಡಿ, 7 ಬೈ 5 ನ್ಯೂಮರೇಟರ್ ಏನಾಗಿದೆ? ಗ್ರೇಟರ್ ದ್ಯಾನ್ ದ ಡಿನಾಮಿನೇಟರ್ ಆಗಿರೋದ್ರಿಂದ ಇದು ಇಂಪ್ರಾಪರ್ ಫ್ರ್ಯಾಕ್ಷನ್ ಆಗಿದೆ. ಇದನ್ನು ಮಿಕ್ಸ್ಡ್ ಫ್ರ್ಯಾಕ್ಷನ್ಗೂ ನಾವು ಕನ್ವರ್ಟ್ ಮಾಡ್ಬೋದು. ನಾವು ನೋಡಿ, 5 1s 5 ಆಗುತ್ತೆ. ರಿಮೈಂಡರ್ ಎಷ್ಟು ಉಳಿಯುತ್ತೆ? 2 ಉಳಿಯುತ್ತೆ. 1 2 ಬೈ 5 ಆನ್ಸರ್ ಆಗುತ್ತೆ. ಇದು ರೈಟ್ ಆನ್ಸರ್. 7 ಬೈ 5 ಅಂದರೂ ರೈಟೇ, 1 2 ಬೈ 5 ಅಂದರೂ ಸಹ ರೈಟ್ ಆನ್ಸರೇ ಆಗಿರುತ್ತೆ. ನೋಡಿ, ಸೆಕೆಂಡ್ ಕ್ವಶನನ್ನು ನೀವೇ ಮಾಡ್ಕೋಬೋದು. ನಾನು ಮಾಡ್ತೀನಿ ನೋಡಿ. 4 ÷ ಏನಿರುತ್ತೆ? 1 ಇರುತ್ತೆ, ಪ್ಲಸ್ 7 ಬೈ 8 ಇರುತ್ತೆ. ಹಾಗಾದರೆ ಎಲ್ ಸಿ ಎಮ್ಮನ್ನು ತೆಗೆಯಬೇಕಾಗುತ್ತೆ, ಯಾಕಂದರೆ ಡಿನಾಮಿನೇಟರ್ಗಳು ಡಿಫ್ರೆಂಟ್ ಆಗಿದೆ. ಎಲ್ ಸಿ ಎಮ್ ಆಫ್ 1 ಆ್ಯಂಡ್ 8 ಈಸ್, ನೀವೇ ಹೇಳ್ಬೋದು 1 ಆ್ಯಂಡ್ 8 ಇರೋದ್ರಿಂದ ಎಲ್ ಸಿ ಎಮ್ ಏನಾಗೋಗುತ್ತೆ? ಎಲ್ ಸಿ ಎಮ್ ಈಸ್ 8ಏ ಆಗಿಬಿಡುತ್ತೆ. ಡಿವೈಡ್ ಬೈ 8 ಪ್ಲಸ್ ಡಿವೈಡ್ ಬೈ 8 ಆಯಿತು. ನೋಡಿ, 1ಗೆ ಏನು ಮಲ್ಟಿಪ್ಲೈ ಆಗಿದೆ? 1 8s, ಹಾಗಾಗಿ ನ್ಯೂಮರೇಟರ್ಗೂ ಇಂಟು 8 ಆಗೋಯಿತು. 8 1s 8 1s, 8 4s 32 ಆಯಿತು. 8 1s 8ಏ ಇದೆ, ಪ್ಲಸ್ 7 1s 7, 8 1s 8, ಎಸ್ ಡಿವೈಡ್ ಬೈ 8. ಡಿನಾಮಿನೇಟರ್ಗಳು ಸೇಮ್ ಆಗಿರೋದ್ರಿಂದ ಡಿವೈಡ್ ಬೈ 8, 32 ಪ್ಲಸ್ 7ಅನ್ನು ಮಾಡ್ತೀನಿ. ಆನ್ಸರ್ ಏನು ಬರುತ್ತೆ ನೋಡಿ, 32 + 7ಅನ್ನು ಮಾಡಿದರೆ 39 ಬೈ 8 ಆಗುತ್ತೆ. ನೀವು ಇಲ್ಲೂ ಸಹ ಮಿಕ್ಸರ್ ಫ್ರ್ಯಾಕ್ಷನ್ಗೆ ಕನ್ವರ್ಟ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಆನ್ಸರ್ ಇಡ್ಬೋದು. ನೋಡಿ, ನೆಕ್ಸ್ಟ್ ಕ್ವಶನ್, ಥರ್ಡ್ ಕ್ವಶನ್ ನೋಡೋಣ ಏನಿದೆ ಅಂತ. ಎಸ್, 3 ಬೈ 5 ಪ್ಲಸ್ 2 ಬೈ 7 ಇದೆ. ಇಲ್ಲೇನಾಗಿದೆ? ಇಲ್ಲೂ ಡಿನಾಮಿನೇಟರ್ ಡಿಫ್ರೆಂಟ್ ಆಗಿದೆ. ಇಲ್ಲೂ ಎಲ್ ಸಿ ಎಮ್ಮನ್ನು ಮಾಡಬೇಕಾಗತ್ತೆ. ಎಲ್ ಸಿ ಎಮ್ ಆಫ್ 5 ಆ್ಯಂಡ್ 7 ಈಸ್. ಇಲ್ಲಿ ನೋಡಿ, ಇಲ್ಲೂ ಸಹ ನಾವು ಡೈರೆಕ್ಟಾಗಿ ಎಲ್ ಸಿ ಎಮ್ಮನ್ನು ಬರಿಬೋದು. ಯಾಕೆ ಅಂತ ಹೇಳಿದರೆ, ಎರಡೂ ನಂಬರ್ಗಳು ಏನು, 5 ಆ್ಯಂಡ್ 7 ಏನಾಗಿದೆ, ಎರಡೂ ನಂಬರು ಪ್ರೈಮ್ ನಂಬರ್ಸ್ ಆಗಿದೆ. ಪ್ರೈಮ್ ನಂಬರ್ಸ್ ಅಂದರೆ ನಾವು ಈಗಾಗಲೇ ಡಿಸ್ಕಸ್ ಮಾಡಿದ್ದೀವಿ, ಆ ಯಾವ ನಂಬರ್ ಇರುತ್ತೆ ಅದು 1 ಮತ್ತು ಇಟ್ಸೆಲ್ಫ್ ಅದೇ ನಂಬರಿಂದ ಡಿವೈಡ್ ಆಗಬೇಕು. ನೋಡಿ, 5 ಯಾವ ಟೇಬಲಲ್ಲೂ ಬರಲ್ಲ, 1 ಟೇಬಲಲ್ಲಿ ಬರುತ್ತೆ, ಬಿಟ್ಟರೆ ಅದೇ ಟೇಬಲಲ್ಲೇ ಬರುತ್ತೆ. ಈ ಥರ ನಂಬರ್ಗಳನ್ನು ನಾವು ಪ್ರೈಮ್ ನಂಬರ್ ಅಂತೀವಿ. ಪ್ರೈಮ್ ನಂಬರ್ ಎರಡೂ ಪ್ರೈಮ್ ನಂಬರ್ ಆಗಿತ್ತು ಅಂದರೆ ಡೈರೆಕ್ಟ್ ಆಗಿ ಎರಡನ್ನು ಮಲ್ಟಿಪ್ಲೈ ಮಾಡಿದರೆ ಅದೇ ಎಲ್ ಸಿ ಎಮ್ ಆಗಿರುತ್ತೆ. 5 7s ಎಷ್ಟು? 35. 35 ಈಸ್ ದ ಎಲ್ ಸಿ ಎಮ್ ಆಫ್ 5 ಆ್ಯಂಡ್ 7 ಆಗಿರುತ್ತೆ. ಗೊತ್ತಾಗ್ತಿದೆಯಾ? ಕೊಟ್ಟಿರೋ ಎರಡೂ ನಂಬರು ಪ್ರೈಮ್ ನಂಬರ್ ಆಗಿದ್ದರೆ ಅವೆರಡನ್ನೂ ಮಲ್ಟಿಪ್ಲೈ ಮಾಡಿದರೆ ಅದೇ ಎಲ್ ಸಿ ಎಮ್ ಆಗಿರುತ್ತೆ. ಓಕೆ, ಹಾಗಾದರೆ ಆನ್ಸರ್ ಏನಾಗುತ್ತೆ? ಡಿವೈಡ್ ಬೈ 35 ಪ್ಲಸ್ ಡಿವೈಡ್ ಬೈ 35 ಆಯಿತು. ಹಾಗಾದರೆ 5ಗೆ ಏನು ಮಲ್ಟಿಪ್ಲೈ ಮಾಡಿದರೆ 35 ಬರುತ್ತೆ? 5 7s. ಹಾಗಾದರೆ ಇಂಟು ನ್ಯೂಮರೇಟ್ರಿಗೂ 7 ಆಯಿತು. 7 ಎಷ್ಟೇ 35 ಬರುತ್ತೆ? 7 5s 35 ಇಂಟು 5ನೇ ಆಯಿತು. ಮಲ್ಟಿಪ್ಲೈ ಮಾಡಿ, 3 7s
21 plus 2 pi is 10 ಆಗೋಯಿತು. ಎಸ್, ಡಿನಾಮಿನೇಟರ್ಗಳು ಸೇಮ್ ಇದೆ. 35 21 ಪ್ಲಸ್ 10 ಆಗೋಯಿತು. ಅಡಿಷನ್ ಇರೋದ್ರಿಂದ ಪ್ಲಸ್ ಪ್ಲಸ್ ಇದೆ, ಅಡಿಷನ್ ಆಗೋಗುತ್ತೆ. 21 ಪ್ಲಸ್ 10 ಮಾಡಿದರೆ 31/35 ಆನ್ಸರ್ ಆಗುತ್ತೆ. ಈ ರೀತಿಯಾಗಿ ಸಾಲ್ವ್ ಮಾಡಬೇಕು. ನೋಡಿ, ಇದರಲ್ಲಿ ಫೋರ್ತ್ ಕ್ವಶನ್, 9/11 - 4/15 ಇದೆ. ಓಕೆ, ಬರ್ಕೊಂಡಿನಿ. ಡಿನಾಮಿನೇಟರ್ಗಳನ್ನು ನೋಡಿದರೆ 11 ಮತ್ತು 15 ಇದೆ. ಡಿನಾಮಿನೇಟರ್ ಏನಾಗಿದೆ, ಡಿಫ್ರೆಂಟ್ ಆಗಿದೆ. ಎಲ್ ಸಿ ಎಮ್ ಆಫ್ 11 and 15 ಈಸ್. ಇಲ್ಲಿ ನೋಡಿ, ನಾವು ಈ ಪ್ರೀವಿಯಸ್ ಪ್ರಾಬ್ಲಮನ್ನು ಮಾಡಿದಾಗ ಅದರಲ್ಲಿ ಎರಡೂ ನಂಬರ್ಗಳು ಪ್ರೈಮ್ ನಂಬರ್ ಆಗಿತ್ತು. ನಾವು ಎರಡನ್ನು ಮಲ್ಟಿಪ್ಲೈ ಮಾಡಿದರೆ ಎಲ್ ಸಿ ಎಮ್ ಬಂದೋಯಿತು. ಇಲ್ಲಿ ಏನಾಗಿದೆ ಅಂದರೆ 11 ಈಸ್ ಎ ಪ್ರೈಮ್ ನಂಬರ್. ನೋಡಿ, 11 ಯಾವ ಟೇಬಲಲ್ಲೂ ಬರಲ್ಲ. 1 ಮತ್ತು 11 ಟೇಬಲಲ್ಲಿ ಬಿಟ್ಟರೆ ಇನ್ನು ಯಾವ ಟೇಬಲಲ್ಲೂ ಬರ್ತಾ ಇಲ್ಲ. ಹಾಗಾದರೆ 1 ಪ್ರೈಮ್ ನಂಬರ್ ಆಗಿದೆ, 15 ಪ್ರೈಮ್ ನಂಬರ್ ಅಲ್ಲ. ಯಾಕಂದರೆ 15 ಬೇರೆ ಬೇರೆ ನಂಬರ್ಗಳಲ್ಲಿ ಬರುತ್ತೆ. ಅಂದರೆ ಇದು ಕಾಂಪೋಸಿಟ್ ನಂಬರ್. 1 ಟೇಬಲಲ್ಲಿ ಬರುತ್ತೆ 15, 3 ಟೇಬಲಲ್ಲಿ ಬರುತ್ತೆ, 5 ಟೇಬಲಲ್ಲಿ ಬರುತ್ತೆ, 15 ಟೇಬಲಲ್ಲಿ ಬರುತ್ತೆ. ಇದು ಕಾಂಪೋಸಿಟ್ ನಂಬರ್ ಆಗಿದೆ, 11 ಪ್ರೈಮ್ ನಂಬರ್ ಆಗಿದೆ. ಈ ಥರ ಒಂದು ಪ್ರೈಮ್ ನಂಬರು ಇನ್ನೊಂದು ಬೇರೆ ಕಾಂಪೋಸಿಟ್ ನಂಬರ್ ಬಂದರೂ ಸಹ ನಾವು ಪ್ರೈಮ್ ನಂಬರ್ ಇರೋದ್ರಿಂದ ಇವೆರಡನ್ನೂ ಮಲ್ಟಿಪ್ಲೈ ಮಾಡಿದರೆ ಬರುವಂತಹ ಆನ್ಸರ್ ಏನಾಗಿರುತ್ತೆ, ಎಲ್ ಸಿ ಎಮ್ ಆಗಿರುತ್ತೆ. ಹಾಗಾದರೆ 11 × 15 ಮಾಡಿದರೆ ನಮಗೆ ಆನ್ಸರು 165 ಬರುತ್ತೆ. ಎಲ್ ಸಿ ಎಮ್ ಏನಾಗಿರುತ್ತೆ, 165. ನೋಡಿ, 2 ನಂಬರನ್ನು ಕೊಟ್ಟಾಗ ಅದರಲ್ಲಿ 1 ನಂಬರು ಪ್ರೈಮ್ ನಂಬರ್ ಆಗಿದ್ದರೆ ಅವೆರಡೂ ನಂಬರನ್ನು ಮಲ್ಟಿಪ್ಲೈ ಮಾಡಿದರೆ ಬರೋ ಆನ್ಸರೇ ಎಲ್ ಸಿ ಎಮ್ ಆಗಿರುತ್ತೆ. ಓಕೆ, ಡಿವೈಡ್ ಬೈ 165 ಮೈನಸ್ ಡಿವೈಡ್ ಬೈ 165 ಆಗೋಯಿತು. ಹಾಗಾದರೆ 11 ಏನು ಮಲ್ಟಿಪ್ಲೈ ಮಾಡಿದರೆ 165 ಬರುತ್ತೆ, 11 15 ಮಲ್ಟಿಪ್ಲೈ ಮಾಡಿವಿ ಅಲ್ವಾ. ಹಾಗಾದರೆ 15 × 15 ಆಯಿತು. 15 11 ಮಲ್ಟಿಪ್ಲೈ ಮಾಡಿದರೆ 165 ಬರುತ್ತೆ. ಓಕೆ, 15 9 = 135 ಮೈನಸಿಗೆ ಮೈನಸ್ ಬರ್ದಾಗಿದೆ. 11 4 = 44 ಆಯಿತು. ನಮಗೆ ಡಿನಾಮಿನೇಟರ್ಗಳು ಸೇಮ್ ಇರೋದ್ರಿಂದ 165 135 - 44 ಆಗುತ್ತೆ. ನೋಡಿ, ಇಲ್ಲಿ ಪ್ಲಸ್ಸು ಮೈನಸ್ಸು ಇರೋದ್ರಿಂದ ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ ಸಬ್ಟ್ರಾಕ್ಷನ್ನ ಮಾಡ್ಬೋದು. 135 44 ಸಬ್ಟ್ರಾಕ್ಷನ್ನ ಮಾಡಿದರೆ ನಮಗೆ ಆನ್ಸರು 91 ಬರುತ್ತೆ, ಡಿವೈಡ್ ಬೈ 165. ಹಾಗಾದರೆ ಈ ಕ್ವಶನಿಗೆ ಆನ್ಸರ್ ಏನು, 91 / 165 ಆಗಿರುತ್ತೆ. ನೋಡಿ, ಅದೇ ರೀತಿ ಫಿಫ್ತ್ ಕ್ವಶನನ್ನು ಮಾಡೋಣ. ಹೇಗಿದೆ ಅಂದರೆ, ಇಲ್ಲಿ ನೋಡಿ, ಡಿನಾಮಿನೇಟರಲ್ಲಿ 10 5 2 ಡಿಫ್ರೆಂಟ್ ಆಗಿದೆ. ಇಲ್ಲಿ ನಾವೇನು ಮಾಡಬೇಕು, ಎಲ್ ಸಿ ಎಮ್ ಅನ್ನು ಮಾಡಲೇಬೇಕಾಗುತ್ತೆ, ಡೈರೆಕ್ಟಾಗಿ ಆನ್ಸರನ್ನು ಬರೆಯೋಕ್ಕಾಗಲ್ಲ. ಓಕೆ, 10 5 2 ಈಗಾಗಲೇ ನೀವು 6th ಸ್ಟ್ಯಾಂಡರ್ಡಲ್ಲಿ ಎಲ್ ಸಿ ಎಮ್ ಅನ್ನು ಹೇಗೆ ಮಾಡೋದು ಅನ್ನೋದನ್ನ ಕಲ್ತ್ಕೊಂಡಿದ್ದೀರಿ. ನೋಡಿ, ಪ್ರೈಮ್ ನಂಬರಿಂದ ಡಿವೈಡ್ ಮಾಡಬೇಕಾಗುತ್ತೆ. 2 ಈಸ್ ಎ ಪ್ರೈಮ್ ನಂಬರ್, 2 ಇದೆ ಡಿವೈಡ್ ಆಗುತ್ತೆ. 2 5 = 10 5 ಹೋಗಲ್ಲ, ಹಾಗೆ ಬರ್ಕೊಳ್ತೀನಿ. 2 1 = 2 ನೆಕ್ಸ್ಟ್ ಪ್ರೈಮ್ ನಂಬರ್ 5 ಹೋಗುತ್ತೆ. 5 1 = 5 1 = 1 ಆ್ಯಸ್ ಇಟ್ ಈಸ್ ಹಾಗೆ ಬಂತು. ಎಲ್ ಸಿ ಎಮ್ ಈಸ್ ಈಕ್ವಲ್ ಟು, ಇಲ್ಲಿ ಯಾವ್ಯಾವ ನಂಬರ್ ಬಂದಿರುತ್ತೆ ಅವನ್ನೆಲ್ಲ ಮಲ್ಟಿಪ್ಲೈ ಮಾಡೋದಷ್ಟೇ. 2 × 5 = 2 5 = 10 ಆಗೋಯಿತು. ಹಾಗಾದರೆ ಎಲ್ ಸಿ ಎಮ್ ಏನು, 10 / 10 ಪ್ಲಸ್ ಡಿವೈಡ್ ಬೈ 10. ಇಲ್ಲಿ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಡಿವೈಡ್ ಬೈ 10. 10 ಏನು ಮಲ್ಟಿಪ್ಲೈ ಮಾಡಿದರೆ 10 ಬರುತ್ತೆ, 8 1 × 1 ಆಯಿತು. 10 5 ಏನು ಮಲ್ಟಿಪ್ಲೈ ಮಾಡಿದರೆ 10 ಬರುತ್ತೆ, 5 2 ನ್ಯೂಮರೇಟರ್ಗೂ 2 ಮಲ್ಟಿಪ್ಲೈ ಆಯಿತು. 2 ಏನು ಮಲ್ಟಿಪ್ಲೈ ಮಾಡಿದರೆ 10 ಬರುತ್ತೆ, 2 5 × 5 ಆಯಿತು. ಮಲ್ಟಿಪ್ಲೈ ಮಾಡಿ, 7 1 = 7 ಪ್ಲಸ್ 2 2 = 4 ಪ್ಲಸ್ 3 5 = 15 ಆಗೋಯಿತು. ಎಸ್, ಡಿನಾಮಿನೇಟರ್ಗಳು ಎಲ್ಲ ಸೇಮ್ ಇರೋದ್ರಿಂದ 4 / 10 7 + 4 + 15 ಆಗೋಯಿತು. ಹಾಗಾದರೆ ಅಡಿಷನ್ ಇರೋದ್ರಿಂದ ಎಲ್ಲದನ್ನು ಆ್ಯಡ್ ಮಾಡಿಬಿಡೋಣ. 7 + 4 ಮಾಡಿದರೆ 11 ಬರುತ್ತೆ, 11 + 15 ಮಾಡಿದರೆ 26/10 ಆನ್ಸರ್ ಬರುತ್ತೆ. 26/10 ಆನ್ಸರು. ಡಿವೈಡ್ ಆಯಿತಪ್ಪ ಅಂದರೆ ನೀವು ಬೇಕಾದ್ರೆ ಡಿವೈಡನ್ನು ಮಾಡ್ಬೋದು. ನೋಡಿ, 2 ಹೋಗುತ್ತೆ, 2 5 = 10 2 1 = 2 2 3 = 6 ಆನ್ಸರ್ 13/5 ಆಗುತ್ತೆ. ಬೇಕಾದ್ರೆ ಇದು ಇಂಪ್ರಾಪರ್ ಫ್ರ್ಯಾಕ್ಷನ್ ಬಂದಿರೋದ್ರಿಂದ ಮಿಕ್ಸ್ಡ್ ಫ್ರ್ಯಾಕ್ಷನಿಗೆ ನೀವು ಕನ್ವರ್ಟ್ ಮಾಡ್ಬೋದು, ಇಲ್ಲ ಹೀಗೆ ಇರ್ತೀನಿ ಅಂದರೆ ಇದೇ ಆನ್ಸರ್ ಆಗಿ ಬರಿಬೋದು. ನೋಡಿ, ಮಿಕ್ಸ್ಡ್ ಫ್ರ್ಯಾಕ್ಷನಿಗೆ ಕನ್ವರ್ಟ್ ಮಾಡಿದರೆ 5 5 2 10 ಆಗುತ್ತೆ. ರಿಮೈಂಡರ್ 3 ಉಳಿತಲ್ಲ, 3 ಬರೋದ್ರಾಯಿತು. 2 3/5 ಆನ್ಸರ್ ಆಗಿರುತ್ತೆ. 13/5 ರೈಟ್ ಆನ್ಸರೇ, 2 3/5 ಸಹ ರೈಟ್ ಆನ್ಸರೇ ಆಗಿರುತ್ತೆ. ನೋಡಿ, ನೆಕ್ಸ್ಟ್ ಕ್ವಶನನ್ನು ನೋಡಿದರೆ ಮಿಕ್ಸ್ಡ್ ಫ್ರ್ಯಾಕ್ಷನನ್ನು ಕೊಟ್ಟಿದ್ದರೆ ಮಿಕ್ಸ್ಡ್ ಫ್ರ್ಯಾಕ್ಷನನ್ನು ನಾವು ಇಂಪ್ರಾಪರ್ ಫ್ರ್ಯಾಕ್ಷನಿಗೆ ಕನ್ವರ್ಟ್ ಮಾಡಬೇಕು. ಹಾಗಾದರೆ ಯಾವ ರೀತಿ ಅಂದರೆ, ನೋಡಿ, ಡಿನಾಮಿನೇಟರ್ನ ಪಕ್ಕದಲ್ಲಿರೋ ನಂಬರಿಗೆ ಮಲ್ಟಿಪ್ಲೈ ಮಾಡಿ ನ್ಯೂಮರೇಟರ್ಗೆ ಆ್ಯಡ್ ಮಾಡಬೇಕಷ್ಟೇ. ನೋಡಿ, 3 2 = 6
ಪ್ಲಸ್ 2 ಅನ್ನು ಮಾಡಿದರೆ 8 ಡಿವೈಡ್ ಬೈ 3 ಪ್ಲಸ್ 2 3 6 ಪ್ಲಸ್ 1 7 ಬೈ 2 ಆಯಿತು. ಈಗ ಏನು ಮಾಡಬೇಕು, ಡಿನಾಮಿನೇಟರ್ಗೆ ಎಲ್ ಸಿ ಎಮ್ ಅನ್ನು ಮಾಡಬೇಕು. ನೋಡಿ ಡಿನಾಮಿನೇಟರ್ 3 ಮತ್ತು 2 ಇದೆ, ಹಾಗಾದರೆ ನಾವು ಡೈರೆಕ್ಟಾಗಿ ಮಾಡ್ಬೋದು. ಎಲ್ ಸಿ ಎಮ್ ಆಫ್ 3 ಆ್ಯಂಡ್ 2 ಈಸ್ ಎಷ್ಟು ನೋಡಿ, 3 ಪ್ರೈಮ್ ನಂಬರು 2 ಪ್ರೈಮ್ ನಂಬರ್ ಆಗಿರೋದ್ರಿಂದ 3 2 6 ಈಸ್ ದ ಎಲ್ ಸಿ ಎಮ್ ಆಗೋಗುತ್ತೆ. ಡಿವೈಡ್ ಬೈ 6 ಪ್ಲಸ್ ಡಿವೈಡ್ ಬೈ 6 ಆಯಿತು. ಇಲ್ಲಿರೋ ಪ್ಲಸ್ಸನ್ನು ಬರ್ದೀನಿ ಪ್ಲಸ್ ಅಂತ. 3 ಇದ್ದಿದ್ದು 6 ಆಯಿತು ಅಂದರೆ 3 2 6, ಅದೇ 2 ಅನ್ನು ಮೇಲೆ ನ್ಯೂಮರೇಟರಿ ಮಲ್ಟಿಪ್ಲೈ ಮಾಡಿ, 2 ಇರೋ 6 ಅಂದರೆ 2 3 6 ಆಗಿರುತ್ತೆ ಇಂಟು 3. 8 2 16 ಪ್ಲಸ್ 7 3 21 ಆಯಿತು. ಓಕೆ ನೋಡಿ, ಡಿವೈಡ್ ಬೈ 6 ಸೇಮ್ ಇರೋದ್ರಿಂದ 6 ಬರ್ದೆ, 16 ಪ್ಲಸ್ 21 ಆಗೋಯಿತು. ಪ್ಲಸ್ ಪ್ಲಸ್ ಇರೋದ್ರಿಂದ ಅಡಿಷನ್ನು, 16 ಪ್ಲಸ್ 21 ಮಾಡಿದರೆ ನಾವು 37 ಬೈ 6 ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಈ ಮೇಲೆ ಲಾಸ್ಟ್ ಕ್ವಶನ್, ಇಲ್ಲೂ ಅಷ್ಟೇ ಏನಾಗಿದೆ, ಮಿಕ್ಸ್ಡ್ ಫ್ರ್ಯಾಕ್ಷನ್ ಇದೆ, ಇಂಪ್ರಾಪರಿ ಕನ್ವರ್ಟ್ ಮಾಡೋಣ. 2 8 16 ಪ್ಲಸ್ 1 17 ಬೈ 2 ಆಗೋಯಿತು. ಮೈನಸ್ 8 3 24 24 ಪ್ಲಸ್ 5 ಮಾಡಿದರೆ 29 ಬೈ 8 ಆಗೋಗುತ್ತೆ. ಈಗ ಏನು ಮಾಡಬೇಕು, 2 ಮತ್ತು 8ಗೆ ಎಲ್ ಸಿ ಎಮ್ ಮಾಡಬೇಕು. ಇವೆರಡರಲ್ಲಿ 2 ಪ್ರೈಮ್ ನಂಬರ್ ಆಗಿದೆ, ಹೌದಲ್ವಾ, 2 ಪ್ರೈಮ್ ನಂಬರ್ ಆಗಿರೋದ್ರಿಂದ ಡೈರೆಕ್ಟಾಗಿ ಎಲ್ ಸಿ ಎಮ್ ಅನ್ನು ಮಾಡ್ಬೋದು. ಆದರೆ ಇಲ್ಲೇನಾಗುತ್ತೆ, ಈ 2 ಮತ್ತು 8 ಸೇಮ್ ನಂಬರಿಂದ ಹೋಗೋದ್ರಿಂದ ನಮಗೆ ಎಲ್ ಸಿ ಎಮ್ ಡಿಫ್ರೆಂಟ್ ಆಗಿ ಬರುತ್ತೆ. ಹಾಗಾಗಿ ನಾವು ಎಲ್ ಸಿ ಎಮ್ ಮಾಡೋಣ ಇಲ್ಲಿ. ನೋಡಿ, 2 8 2 1 2 2 4 8 2 1 2 2 2 1 2 1 ಹಾಗಾದರೆ ಎಲ್ ಸಿ ಎಮ್ ಏನಾಯಿತು ನೋಡಿ, ಈ ಕ್ವಶನ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಯಿತು. 2 ಇಂಟು 2 ಇಂಟು 2 ಮಾಡಿದರೆ 2 ಇಂಟು 2 ಇಂಟು 2 2 2 4 4 2 8 ಎಲ್ ಸಿ ಎಮ್ ಏನಾಗೋಯಿತು, 8 ಆಗೋಯಿತು. ಡಿವೈಡ್ ಬೈ 8 ಮೈನಸ್ ಡಿವೈಡ್ ಬೈ 8. ನೋಡಿ, 2ಗೆ ಏನು ಮಲ್ಟಿಪ್ಲೈ ಮಾಡಿದರೆ 8 ಬರುತ್ತೆ, 2 4 ಇಂಟು 4 ಅಂತ ಮಾಡಬೇಕಾಗತ್ತೆ. 8ಗೆ 1 ಮಲ್ಟಿಪ್ಲೈ ಮಾಡಿದರೆ 8 ಬರುತ್ತೆ, ಇಂಟು 1 ಆಗೋಯಿತು. ಹಾಗಾದರೆ ಈಗ ನಾವೇನು ಮಾಡಬೇಕು, 17 4 64 ಆಗುತ್ತೆ, ಸಾರಿ 68 ಆಗುತ್ತೆ. 17 4 68 ಮೈನಸ್ 29 1 29 ಆಯಿತು. ಡಿವೈಡ್ ಬೈ 8 ಸೇಮ್ ಇರೋದನ್ನ ಡಿವೈಡ್ ಬೈ 8 ಆಯಿತು. 68 ಮೈನಸ್ 29 ಗೊತ್ತಾಗ್ತಿದೆಯಾ, 17 4 68 ಅನ್ನು ಬರೆದೆ, ಮೈನಸ್ಗೆ ಮೈನಸ್ ಆಗಿತ್ತು, 29 1 29 ಆಯಿತು. ಡಿನಾಮಿನೇಟರ್ಗಳು ಸೇಮ್ ಇರೋದನ್ನ ಡಿವೈಡ್ ಬೈ 8, 68 ಮೈನಸ್ 29 ಅನ್ನು ಮಾಡಿದ್ದೀನಿ. ಈಗ ನಾನು ಪ್ಲಸ್ಸು ಮೈನಸ್ಸಿನಿಂದ ಸಬ್ಟ್ರಾಕ್ಷನ್ ಮಾಡ್ತೀವಿ. 68ಅಲ್ಲಿ 29 ಸಬ್ಟ್ರಾಕ್ಷನ್ ಮಾಡಿದರೆ ನಮಗೆ ಆನ್ಸರ್ ಏನು ಬರುತ್ತೆ, 39 ಡಿವೈಡ್ ಬೈ 8 ಆನ್ಸರ್ ಬರುತ್ತೆ. ಈ ರೀತಿಯಾಗಿ